ಹೇಗೆ ಜ್ಯೋತಿ ಮನಸ್ಸನ್ನ ಬದಲಾಯಿಸೋದು? ಏನ್ ಮಾಡಿದ್ರೆ ಜ್ಯೋತಿ ಬದಲಾಗ್ತಾಳೆ? ಹೇಗ್ ನನ್ನ ಮನಸ್ಸಲ್ಲಿರೋದನ್ನ ಜ್ಯೋತಿಗೆ ಹೇಳೋದು? ಜ್ಯೋತಿ ಮನಸ್ಸನ್ನ ನಾನು ಹೇಗ್ ಬದಲಾಯಿಸ್ಲಿ? ಈಗಳು ಪ್ರೀತಿನ ನಾನು ಹೇಗ್ ಗೆಲ್ಲೋದು? ಛ, ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಳೇದಾದ್ರೂ ಚೆನ್ನಾಗೇ ಕೆಲಸ ಮಾಡುತ್ತೆ. ನನ್ನ ಪ್ರೀತಿಯ ಜ್ಯೋತಿ. ಮೊದಲು ನಾನು ನಿನ್ನ ಹತ್ತಿರ ಕ್ಷಮೆ ಕೇಳಬೇಕು. ನೀನೇನು ಅಂತ ನಾನು ಅರ್ಥ ಮಾಡ್ಕೊಳ್ದೆ ನಿನ್ನ ಮನಸ್ಸನ್ನ ನಾನು ತುಂಬಾ ನೋಯಿಸ್ಬಿಟ್ಟೆ. ಆದರೆ ಈಗ ನನ್ನ ಎಲ್ಲ ತಪ್ಪು ಅರ್ಥ ಆಗಿದೆ. ನೀನಿಲ್ಲದೆ ನಾನಿಲ್ಲ ಜ್ಯೋತಿ. ನನಗೆ ನೀನು ಬೇಕು. ನನ್ನ ಜ್ಯೋತಿ ನನಗೆ ಬೇಕು. ನಿನ್ನ ಹೆಸರಿಗಷ್ಟೇ ಜ್ಯೋತಿ ಅಲ್ಲ, ನನ್ನ ಜೀವನದ ಜ್ಯೋತಿ. ಕತ್ಲಾಗಿದ್ದ ನನ್ನ ಬದುಕಿಗೆ ಬೆಳಕನ್ನ ಚೆಲ್ಲೋದಿಕ್ಕೆ ಅಂತ ಬಂದ ಜ್ಯೋತಿ. ಆದ್ರೆ ನಾನೇ ನಿನ್ನನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ಈ ಜ್ಯೋತಿಗೆ ಪ್ರೀತಿ ಅನ್ನೋ ಎಣ್ಣೆ ಎರಿಯೋದನ್ನ ಮರೆತುಬಿಟ್ಟೆ. ದಯವಿಟ್ಟು ನಾನು ಇಲ್ಲಿವರೆಗೂ ಮಾಡಿರೋ ತಪ್ಪುಗಳನ್ನ ಕ್ಷಮಿಸಿ ಮತ್ತೆ ನನ್ನ ಬದುಕಲ್ಲಿ ಬೆಳಕಾಗಿ ಬಾ ಜ್ಯೋತಿ. ಕೊನೆವರೆಗೂ ಕಣ್ಣನ್ನ ರೆಪ್ಪೆ ಕಾಯೋ ಹಾಗೆ ಕಾಯ್ತೀನಿ. ಹೂವನ್ನ ದುಂಬಿ ಪ್ರೀತಿಸೋ ಹಾಗೆ ಪ್ರೀತಿಸ್ತೇನೆ. ದೇವರನ್ನ ಭಕ್ತರು ಆರಾಧಿಸೋ ಹಾಗೆ ಆರಾಧಿಸ್ತೇನೆ. ಒಟ್ನಲ್ಲಿ ಉಸಿರಿರೋವರೆಗೂ ನಮ್ಮ ಪ್ರೀತಿ ಹಸಿರಿರೋ ಹಾಗೆ ಮಾಡ್ಕೋತೀನಿ. ಜ್ಯೋತಿ, ನೀನು ನನ್ನ ಪ್ರಾಣ, ನನ್ನ ಪ್ರಾಣದ ಜ್ಯೋತಿ ನೀನು. ನೀನಿದ್ರೆ ನಾನು. ಆದಷ್ಟು ಬೇಗ ನೀನು ಮತ್ತೆ ನನ್ನನ್ನು ಸೇರೋ ದಿನ ಹತ್ರ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಶಬರಿ ರಾಮನ ಕಾದ ಹಾಗೆ ನಾನು ಕಾಯ್ತಾ ಇರ್ತೇನೆ. ತುಂಬಾ ಕಾಯಿಸ್ಬೇಡ. ಬೇಗ ಬಂದು ನನ್ನನ್ನು ಸೇರು.